So today we discuss about the physics, technology and the society. Physics, technology and society. Laws of physics are used in technology. Technology is used to improve the lifestyle of the mankind or society in various fields such as agriculture field, medical field, communication field, transportation, education, etc. etc. Next we continue the basic laws of the basic forces in nature. There are four basic forces in nature. They are one, strong nuclear force. Electromagnetic, electromagnetic force, more than weak, weak nuclear force, and not near gravitation. Gravitational force. So there are four basic forces in nature. They are strong nuclear force, electromagnetic force, weak nuclear force and the gravitational force. First, strong nuclear force. It is the strongest attractive force which holds neutron and proton together in the nucleus. Namigen gottide nodi, electrostatics alli like charges repel each other, unlike charges attract each other anta gottide. Basic law in electrostatics are yavde atom ina nucleus olagade ella neutron matte proton ottige gudde aayitu on kade idare. So light charges ಒಂದೇ ಕಡೆ ಇದಾವೆ ಅಂತ ಆಯ್ತು. ಸೊ ರಿಪಲ್ಸಿವ್ ಫೋರ್ಸ್ ಅನ್ನ ಮೀರಿರ್ತಕ್ಕಂತ ಒಂದು ಬಲ ಇದೆ. ಆ ಬಲವನ್ನ ನಾವು ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ಅಂತೀವಿ. ದ ಸ್ಟ್ರಾಂಗೆಸ್ಟ್ ಅಟ್ರಾಕ್ಟಿವ್ ಫೋರ್ಸ್ ಇನ್ ನೇಚರ್ ವಿಚ್ ಹೋಲ್ಡ್ಸ್ ನ್ಯೂಟ್ರಾನ್ ಅಂಡ್ ಪ್ರೋಟಾನ್ ಟುಗೆದರ್ ಇನ್ ದ ನ್ಯೂಕ್ಲಿಯಸ್. ಒಂದೆರಡು ಕ್ಯಾರೆಕ್ಟರಿಸ್ಟಿಕ್ಸ್. ಇಟ್ ಈಸ್ ಶಾರ್ಟೆಸ್ಟ್ ರೇಂಜ್. Range is about 10 to the power of 50 meter for me and you know. Nucleus size 10 to the power of minus 15 meter. Astrologane matra kelsa madutte idu. Jothege strongest attractive force. Averdu characteristic 10 bidre. Mundaya chapter heluvaga helkotivi naavu. So inan sari the force which hold nucleons anti or neutrons and protons together in the nucleus is called as strong nuclear force. It is the strongest attractive force in nature and its range is very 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 short, that is order of 10 to the power of minus 15 meter, that is size of the nucleus. Astrologane matra idru prabhava irutte. In eradne electromagnetic force. Electricity el odideyu now. ಚಾರ್ಜ್ ಮೂವ್ ಆಗ್ತಾ ಇದ್ದಾರೆ, ಅದರ ಸುತ್ತಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಉತ್ಪತ್ತಿ ಆಗುತ್ತೆ. ಆ ಮ್ಯಾಗ್ನೆಟಿಕ್ ಫೀಲ್ಡ್ ಅಲ್ಲಿ ಒಂದು ಚಾರ್ಜ್ ಮೂವ್ ಆಗಿದೆ ಆದರೆ ಆ ಚಾರ್ಜ್ನ ಮೇಲೆ ಒಂದು ಬಲ ಬೀಳುತ್ತೆ. ಆ ಬಲವನ್ನೇ ನಾವು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್ ಅಂತ ಕರಿತೀವಿ. ಆ ಎಲೆಕ್ಟ್ರಿಸಿಟಿಯಲ್ಲಿ ಅದನ್ನ ಲೋರೆಂಜ್ ಫೋರ್ಸ್ ಅಂತ ಕೂಡ ಓದ್ತೀವಿ ನಾವು. So a moving charge produces magnetic field around it. A charge moving in the magnetic field experiences a mechanical force.
That force is called as electromagnetic force. ಇದು ಒಂದು ಎರಡು ಕ್ಯಾರೆಕ್ಟರಿಸ್ಟಿಕ್ಸ್ ಅಷ್ಟೇ. ಇಟ್ ಹ್ಯಾಸ್ ಗಾಟ್ ಬೋತ್ ಅಟ್ರಾಕ್ಟಿವ್ ಅಂಡ್ ರಿಪಲ್ಸಿವ್ ನೇಚರ್. ಇಟ್ಸ್ ಇನ್ಫೈನೈಟ್ ರೇಂಜ್ ಇದು. ಅದಾದ್ರೆ -15 ಇತ್ತು, ಇದು ಇನ್ಫೈನೈಟ್ ರೇಂಜ್. ಎಷ್ಟು ದೂರದವರೆಗೂ ಆಗಬಹುದು, ಇದಕ್ಕೆ ರೇಂಜ್ ಇಲ್ಲ ಅಂತ ಆಯ್ತು ನನಗೆ. ಆ ಎರಡು ಪದಗಳು ನೆನಪಾಗ್ಲಿ, ಕ್ಯಾರೆಕ್ಟರಿಸ್ಟಿಕ್ಸ್. ಇನ್ನೊಂದು ಸಾರಿ, ಎ ಮೂವಿಂಗ್ ಚಾರ್ಜ್ ಪ್ರೊಡ್ಯೂಸಸ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ಇಟ್. ಎ ಚಾರ್ಜ್ ಪಾರ್ಟಿಕಲ್ ಆರ್ ಬಾಡಿ ಮೂವಿಂಗ್ ಇನ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಎಕ್ಸ್ಪೀರಿಯನ್ಸಸ್ ಎ ಮೆಕ್ಯಾನಿಕಲ್ ಫೋರ್ಸ್. ದಟ್ ಫೋರ್ಸ್ ಈಸ್ ಕಾಲ್ಡ್ ಆಸ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್. ಇಟ್ ಈಸ್ ಬೋತ್ ಅಟ್ರಾಕ್ಟಿವ್ ಅಂಡ್ ರಿಪಲ್ಸಿವ್ ಇನ್ ನೇಚರ್ ಅಂಡ್ ಇಟ್ ಈಸ್ ವೆರಿ ಲಾಂಗ್ ರೇಂಜ್ ಆರ್ ಇನ್ಫಿನಿಟ್ ರೇಂಜ್ ಅಂತೀವಿ. ಇನ್ನು ವೀಕ್ ನ್ಯೂಕ್ಲಿಯರ್ ಫೋರ್ಸ್ ಬಂದ್ರೆ ರೇಡಿಯೋ ಆಕ್ಟಿವಿಟಿ ಅನ್ನ ಓದಿದೀವಿ ನಾವು, ಆಲ್ಫಾ ರೇಸ್, ಬೀಟಾ ರೇಸ್, ಗ್ಯಾಮಾ ರೇಸ್ ಅಂತ. ಸೊ ಬೀಟಾ ರೇಸ್ ಎಮಿಟ್ ಆಗೋದ್ರ ಜೊತೆಗೆ ಇನ್ನ ಎಲಿಮೆಂಟರಿ ಪಾರ್ಟಿಕಲ್ ಗಳು ಹೊರಗೆ ಬರ್ತಾವೆ, ನ್ಯೂಟ್ರಿನೋ, ಮ್ಯೂಆನ್, ಮೆಸಾನ್ಸ್ ಅಂತ ಎಕ್ಸ್ಟ್ರಾ ಎಲಿಮೆಂಟರಿ ಪಾರ್ಟಿಕಲ್ಸ್ ಅಂತೀವಿ. ಆ ಎಲಿಮೆಂಟರಿ ಪಾರ್ಟಿಕಲ್ ಗಳ ಮಧ್ಯೆ ಇರ್ತಕ್ಕಂತ ಆಕರ್ಷಣ ಬಲ ಇದೆಯಲ್ಲ, ಆ ಬಲವನ್ನೇ ನಾವು ವೀಕ್ ನ್ಯೂಕ್ಲಿಯರ್ ಫೋರ್ಸ್ ಅಂತ ಕರಿತೀವಿ. ದ ಫೋರ್ಸ್ ಆಕ್ಟಿಂಗ್ ಬಿಟ್ವೀನ್ ಎಲಿಮೆಂಟರಿ ಪಾರ್ಟಿಕಲ್ಸ್ ಎಮಿಟೆಡ್ ಡ್ಯೂರಿಂಗ್ ಬಿ ಡಾಟ್ ಇನ್ ಡಿಸ್ಇಂಟಿಗ್ರೇಷನ್ ಇನ್ ದ ರೇಡಿಯೋ ಆಕ್ಟಿವ್ ಫಿನಾಮಿನಾ ಈಸ್ ಕಾಲ್ಡ್ ಆಸ್ ವೀಕ್ ನ್ಯೂಕ್ಲಿಯರ್ ಫೋರ್ಸ್. ಇಟ್ ಈಸ್ ಆಲ್ಸೋ ಅಟ್ರಾಕ್ಟಿವ್ ಇನ್ ನೇಚರ್. ಇಟ್ ಹ್ಯಾಸ್ ವೆರಿ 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 ಶಾರ್ಟ್ ರೇಂಜ್. Range is about 10 to the power of -16 meter. ಎಲ್ಲ characteristics ಬರ್ತಿದ್ರೆ ಸಾಕು. ಇನ್ನೊಂದು ಸಾರಿ, ದ ಫೋರ್ಸ್ ಆಕ್ಟಿಂಗ್ ಬಿಟ್ವೀನ್ ದ ಎಲಿಮೆಂಟರಿ ಪಾರ್ಟಿಕಲ್ಸ್ ಎಮಿಟೆಡ್ ಡ್ಯೂರಿಂಗ್ ಬೀಟಾ ಡಿಸ್ಇಂಟಿಗ್ರೇಷನ್ ಇನ್ ದ ರೇಡಿಯೋ ಆಕ್ಟಿವಿಟಿ ಫಿನಾಮಿನಾ ಈಸ್ ಕಾಲ್ಡ್ ಆಸ್ ವೀಕ್ ನ್ಯೂಕ್ಲಿಯರ್ ಫೋರ್ಸ್. This force is attractive in nature and its range is 10 to the power of -16 meter. It is the very shortest range force. ಇನ್ನು ಕೊನೆಯದು ಎಲ್ಲರಿಗೂ ಗೊತ್ತಿರೋದು ಗ್ರಾವಿಟೇಷನಲ್ ಫೋರ್ಸ್ ಅಂತ. ಸೊ ಇಟ್ ಈಸ್ ದ ವೀಕೆಸ್ಟ್ ಆಫ್ ದ ನ್ಯಾಚುರಲ್ ಫೋರ್ಸಸ್. ಸೊ ಎವ್ರಿ ಬಾಡಿ ಅಟ್ರಾಕ್ಟ್ ಎವ್ರಿ ಅದರ್ ಬಾಡಿ ಅಂತ ಗೊತ್ತಿದೆ, ಗ್ರಾವಿಟೇಷನಲ್ ಓದಿದ್ದೀವಿ ನಾವು. Every body attract every other body. The force of attraction between the bodies is called as gravitational force. ಇದು ಕೂಡ ಎರಡು ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಹೇಳೋದು. ಇಟ್ ಈಸ್ ಅಟ್ರಾಕ್ಟಿವ್ ಇನ್ ನೇಚರ್ ಅಂಡ್ ಇಟ್ಸ್ ರೇಂಜ್ ಈಸ್ ಇನ್ಫಿನಿಟಿ. ಇನ್ನು ಸ್ಟ್ರೆಂತ್ ಅಲ್ಲಿ ಬಂದ್ರೆ ಒಂದು ಪದಗಳು ನೆನಪಾಗ್ಲಿ. ಇದನ್ನ ನಾವು ಒಂದು ಅಂತ ಇಟ್ಕೊಂಡ್ರೆ ಇದು 10^-2 ಟೈಮ್ಸ್ ಆಗುತ್ತೆ, ಇದು 10^-13 ಟೈಮ್ಸ್ ಆಗುತ್ತೆ, ಇದು 10^-39 ಟೈಮ್ಸ್ ಆಗುತ್ತೆ. ಆ ರೇಂಜ್ ಒಂದು ನೆನಪಿದ್ರೆ ಅನುಕೂಲ ಆಗಬಹುದು. ಇಷ್ಟು ನಾಲ್ಕು ಫೋರ್ಸಸ್ ಇದೆ. ಸೊ ದೇರ್ ಆರ್ ಫೋರ್ ಮೈನ್ ಬೇಸಿಕ್ ಫೋರ್ಸಸ್ ಇನ್ ನೇಚರ್. ದೇ ಆರ್ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್, ವೀಕ್ ನ್ಯೂಕ್ಲಿಯರ್ ಫೋರ್ಸ್ ಅಂಡ್ ಗ್ರಾವಿಟೇಷನಲ್ ಫೋರ್ಸ್. ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್, ದ ಫೋರ್ಸ್ ವಿಚ್ ಹೋಲ್ಡ್ ದ ನ್ಯೂಟ್ರಾನ್ ಅಂಡ್ ಪ್ರೋಟಾನ್ ಟುಗೆದರ್ ಇನ್ ದ ನ್ಯೂಕ್ಲಿಯರ್ ಈಸ್ ಕಾಲ್ಡ್ ಆಸ್ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್. ಇಟ್ ಇಸ್ ದ ಸ್ಟ್ರಾಂಗೆಸ್ಟ್ ಅಟ್ರಾಕ್ಟಿವ್ ಫೋರ್ಸ್ ಇನ್ ನೇಚರ್ ಅಂಡ್ ಇಟ್ಸ್ ರೇಂಜ್ ಈಸ್ ಅಬೌಟ್ 10^-15 ಮೀಟರ್. ಇನ್ನು ಎರಡನೇ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್, ಎ ಮೂವಿಂಗ್ ಚಾರ್ಜ್ ಪ್ರೊಡ್ಯೂಸಸ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ಇಟ್. ಎ ಚಾರ್ಜ್ ಪಾರ್ಟಿಕಲ್ ಆರ್ ಬಾಡಿ ಮೂವಿಂಗ್ ಇನ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಎಕ್ಸ್ಪೀರಿಯನ್ಸಸ್ ಎ ಮೆಕ್ಯಾನಿಕಲ್ ಫೋರ್ಸ್. ದಟ್ ಮೆಕ್ಯಾನಿಕಲ್ ಫೋರ್ಸ್ ಈಸ್ ಕಾಲ್ಡ್ ಆಸ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್. ಎರಡು ಕ್ಯಾರೆಕ್ಟರಿಸ್ಟಿಕ್ಸ್, ಇಟ್ ಹ್ಯಾಸ್ ಬೋತ್ ಅಟ್ರಾಕ್ಟಿವ್ ಅಂಡ್ ರಿಪಲ್ಸಿವ್ ಇನ್ ನೇಚರ್ ಅಂಡ್ ಇಟ್ಸ್ ರೇಂಜ್ ಈಸ್ ಇನ್ಫಿನಿಟಿ. And it is about 10^-2 times the strong nuclear force. In weak nuclear force, it is the attractive force between the elementary particles emitted during beta disintegration in the radioactivity phenomena. This force is also attractive in nature and its range is about 10^-16 meter. And it is 10^-13 times the strong nuclear force.
ಕೊನೆ ಗ್ರಾವಿಟೇಷನ್ ಆಫ್ ಫೋರ್ಸ್ ಎವ್ರಿ ಬಾಡಿ ಅಟ್ರಾಕ್ಟ್ ಎವ್ರಿ ಅದರ್ ಬಾಡಿ ದ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದ ಬಾಡೀಸ್ ಈಸ್ ಕಾಲ್ಡ್ ಆಸ್ ಗ್ರಾವಿಟೇಷನಲ್ ಫೋರ್ಸ್ ಇಟ್ ಆಸ್ ಓನ್ಲಿ ಅಟ್ರಾಕ್ಟಿವ್ ಇನ್ ನೇಚರ್ ಅಂಡ್ ಇಟ್ಸ್ ರೇಂಜ್ ಇಸ್ 10 ಟು ದ ಇನ್ಫಿನಿಟಿ ಅಂಡ್ ಇಟ್ ಈಸ್ 10 ಟು ದಿ ಪವರ್ ಆಫ್ ಮೈನಸ್ 39 ಟೈಮ್ಸ್ ಅನೇ ದ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ಇನ್ನು ಮುಂದಕ್ಕೆ ಹೋಗೋಣ ಕನ್ಸರ್ವೇಶನ್ ಲಾಸ್ ಅಂತ ಓದ್ತೀವಿ ನೇಚರ್ ಆಫ್ ಫಿಸಿಕಲ್ ಲಾಸ್ ಅಂತ ಓದ್ತೀವಿ ಕನ್ಸರ್ವೇಶನ್ ಲಾಸ್ ಅಂತ ಓದ್ತೀವಿ ಸೊ ಬೇಸಿಕ್ ಕ್ವಾಂಟಿಟಿಗಳು ಫಿಸಿಕ್ಸ್ ಅಲ್ಲಿ ಚಾರ್ಜ್ ಎನರ್ಜಿ ಲೀನಿಯರ್ ಮೊಮೆಂಟಮ್ ಆಂಗ್ಯುಲರ್ ಮೊಮೆಂಟಮ್ ಮತ್ತೆ ಮಾಸ್ ಎನರ್ಜಿ ಸೊ ಚಾರ್ಜ್ ಎನರ್ಜಿ ಲೀನಿಯರ್ ಮೊಮೆಂಟಮ್ ಆಂಗ್ಯುಲರ್ ಮೊಮೆಂಟಮ್ ಅಂಡ್ ಮಾಸ್ ಎನರ್ಜಿ ಇವಿಷ್ಟು ಕ್ವಾಂಟಿಟಿಗಳು ಯಾವುದೇ ಒಂದು ಸಿಸ್ಟಮ್ ಅಲ್ಲಿ ಯಾವುದೇ ಹೊರಗಿನ ಬಲ ಪ್ರಯೋಗ ಆಗದೇ ಇದ್ದಾಗ ಅವುಗಳ ಮೊತ್ತ ಯಾವಾಗಲೂ ಕಾನ್ಸ್ಟೆಂಟ್ ಇರುತ್ತೆ ಸಿಸ್ಟಮ್ ಅಲ್ಲಿ ಅಥವಾ ಬಾಡಿಯಲ್ಲಿ ಈ ಕನ್ಸರ್ವೇಶನ್ ಪ್ರಿನ್ಸಿಪಲ್ ಅನ್ನು ಎಕ್ಸ್ಪ್ಲೈನ್ ಮಾಡ್ತಕ್ಕಂಥ ಲಾಸ್ ಗೆ ನಾವು ಕನ್ಸರ್ವೇಶನ್ ಲಾಸ್ ಅಂತ ಕರಿತೀವಿ ದ ಫಿಸಿಕಲ್ ಕ್ವಾಂಟಿಟೀಸ್ ಲೈಕ್ ಚಾರ್ಜ್ ಎನರ್ಜಿ ಲೀನಿಯರ್ ಮೊಮೆಂಟಮ್ ಆಂಗ್ಯುಲರ್ ಮೊಮೆಂಟಮ್ ಮತ್ತೆ ಮಾಸ್ ಅಂಡ್ ಎನರ್ಜಿ are conserved in a body or a system when there is no external force acting on them. The laws explaining the conservation of these physical quantities are called as conservation laws. ಇಲ್ಲಿ ಒಂದ್ ಎರಡು ಪದಗಳನ್ನ ಬಳಕೆ ಮಾಡ್ತೀವಿ ನಾವು ಸಿಸ್ಟಮ್ ಅಂತ ಪದ ಬಳಸಿದ್ವಿ ಗ್ರೂಪ್ ಆಫ್ ಪಾರ್ಟಿಕಲ್ಸ್ ಆರ್ ಗ್ರೂಪ್ ಆಫ್ ಬಾಡೀಸ್ ಈಸ್ ಕಾಲ್ಡ್ ಆಸ್ ಎ ಸಿಸ್ಟಮ್ ಹೆಚ್ಚಾಗಿ ಸಿಸ್ಟಮ್ ಅಂತ ಬಳಸ್ತೀವಿ ನಾವಿಲ್ಲಿ ಇನ್ ಐಸೋಲೇಟೆಡ್ ಸಿಸ್ಟಮ್ ಅಂದ್ರೆ ಎ ಸಿಸ್ಟಮ್ ಆನ್ ವಿಚ್ ದೇರ್ ಇಸ್ ನೋ ಎಕ್ಸ್ಟರ್ನಲ್ ಫೋರ್ಸ್ ಆಕ್ಟಿಂಗ್ ಆನ್ ಇಟ್ ಈಸ್ ಕಾಲ್ಡ್ ಆಸ್ ಎನ್ ಐಸೋಲೇಟೆಡ್ ಸಿಸ್ಟಮ್ ಯಾವುದೇ ಸಿಸ್ಟಮ್ ಮೇಲೆ ಹೊರಗಡೆಯಿಂದ ಯಾವುದೇ ಬಲ ಪ್ರಯೋಗ ಆಗದೇ ಇದ್ದಾಗ ಆ ಸಿಸ್ಟಮ್ ಅನ್ನ ನಾವು ಐಸೋಲೇಟೆಡ್ ಸಿಸ್ಟಮ್ ಅಂತ ಕರಿತೀವಿ ಸೊ ಲಾಸ್ ಒಂದೊಂದೇ ನೋಡೋಣ ಈಗ ಲಾ ಆಫ್ ಕನ್ಸರ್ವೇಶನ್ ಆಫ್ ಚಾರ್ಜ್ ಲಾ ಆಫ್ ಕನ್ಸರ್ವೇಶನ್ ಆಫ್ ಚಾರ್ಜ್ ಸೊ ಹೈಸ್ಕೂಲ್ ಅಲ್ಲಿ ಓದಿರ್ತೀವಿ ಎಲೆಕ್ಟ್ರೋಸ್ಟಾಟಿಕ್ಸ್ ಅಲ್ಲಿ ಚಾರ್ಜಸ್ ಕ್ಯಾನ್ ನೈದರ್ ಬಿ ಕ್ರಿಯೇಟೆಡ್ ನಾರ್ ಡೆಸ್ಟ್ರಾಯ್ಡ್ ಅಂತ ಅದನ್ನ ಹೇಳ್ಕೊತೀವಿ ದಿಸ್ ಲಾ ಸ್ಟೇಟ್ಸ್ ದಟ್ ದ ಟೋಟಲ್ ಚಾರ್ಜ್ ಆಫ್ ದ ಸಿಸ್ಟಮ್ ಆಲ್ವೇಸ್ ರಿಮೈನ್ ಕಾನ್ಸ್ಟೆಂಟ್ ವೆನ್ ದೇರ್ ಇಸ್ ನೋ ಎಕ್ಸ್ಟರ್ನಲ್ ಫೋರ್ಸ್ ಆಕ್ಟಿಂಗ್ ಆನ್ ದ ಸಿಸ್ಟಮ್ They may transfer from one part of the body to the other part or one body to the other body in the system. Idu law. So, conservation of charge are. This law states that the total charge distributed on the body or on the system is always remains conserved when there is no external force acting on the system or the body. They may be transferred from one part of the body to the other part or from one body of the system to the other body. ಇದು ಎಲೆಕ್ಟ್ರೋಸ್ಟಾಟಿಕ್ಸ್ ಅಲ್ಲಿ ಓದ್ತೀವಿ ಇನ್ನೊಂದ್ಸಾರಿ ಎರಡನೇ ಲಾ ಆಫ್ ಕನ್ಸರ್ವೇಶನ್ ಆಫ್ ಎನರ್ಜಿ ಇದನ್ನು ಕೂಡ ಹೈಸ್ಕೂಲ್ ಅಲ್ಲಿ ಓದಿದೀವಲ್ವಾ ಎನರ್ಜಿ ಕ್ಯಾನ್ ನೈದರ್ ಬಿ ಕ್ರಿಯೇಟೆಡ್ ಆರ್ ಬಿ ಡಿಸ್ಟ್ರಾಯ್ಡ್ Sum of all forms of energy of a body or a system is always conserved. So, idanna in case of freely falling body, high school alli prove maadi torisirtare. Ond vastu melinda kelaga beelta idre, adu melindaga purely potential energy vandirutte. Adu melinda kelaga baruvaga potential energy ni irutte, kinetic energy
ಬರುತ್ತೆ ಅನ್ನುವಾಗ ಬರೀ ಕೈನೆಟಿಕ್ ಎನರ್ಜಿ ಇರುತ್ತೆ. ಮೇಲೆ ಎಷ್ಟು ಪೊಟೆನ್ಶಿಯಲ್ ಎನರ್ಜಿ ಇರುತ್ತೋ ಮಧ್ಯದಲ್ಲಿ ಪೊಟೆನ್ಶಿಯಲ್ ಮತ್ತೆ ಕೈನೆಟಿಕ್ ಎನರ್ಜಿಗಳ ಮೊತ್ತ ಅಷ್ಟೇ ಇರುತ್ತೆ, ಕೆಳಗಡೆ ಕೈನೆಟಿಕ್ ಎನರ್ಜಿ ಕೂಡ ಅಷ್ಟೇ ಮೊತ್ತ ಹೊಂದಿರುತ್ತೆ. ಇದು ಲಾ ಅನ್ನ ಹೈಸ್ಕೂಲ್ ಅಲ್ಲಿ ಪ್ರೂವ್ ಮಾಡಿದ್ದಾರೆ. ಇದರ ಅರ್ಥ ಇನ್ನು ಎರಡು ಕೇಸ್ ಅಲ್ಲಿ ಪ್ರೂವ್ ಮಾಡಿರಬಹುದೇನೋ, ಇನ್ ಕೇಸ್ ಆಫ್ ಸಿಂಪಲ್ ಪೆಂಡುಲಮ್ ಮತ್ತೆ ಇನ್ ಕೇಸ್ ಆಫ್ ಇನ್ಕ್ಲೈನ್ಡ್ ಪ್ಲೇನ್, ಬಾಡಿ ಸ್ಲೈಡಿಂಗ್ ಇನ್ ಇನ್ಕ್ಲೈನ್ಡ್ ಪ್ಲೇನ್ ಅಲ್ಲಿ. ಸೊ ಒಂದ್ ಅಂತ ಇದೆ ಫ್ರೀಲಿ ಫಾಲಿಂಗ್ ಬಾಡಿಯಲ್ಲಿ. ಸೊ ಇನ್ನೊಂದ್ಸಾರಿ ಲಾ ಇದ, ದಿಸ್ ಲಾ ಸ್ಟೇಟ್ಸ್ ದಟ್ ಎನರ್ಜಿ ಕ್ಯಾನ್ ನೈದರ್ ಬಿ ಕ್ರಿಯೇಟೆಡ್ ನಾರ್ ಬಿ ಡಿಸ್ಟ್ರಾಯ್ಡ್. ಸಮ್ ಆಫ್ ಆಲ್ ಫಾರ್ಮ್ಸ್ ಆಫ್ ಎನರ್ಜಿ ಆಫ್ ಎ ಬಾಡಿ ಆರ್ ಎ ಸಿಸ್ಟಮ್ ಈಸ್ ಆಲ್ವೇಸ್ ಕನ್ಸರ್ವ್ಡ್. ದೇ ಮೇ ಟ್ರಾನ್ಸ್ಫರ್ ಫ್ರಮ್ ಒನ್ ಫಾರಮ್ ಟು ದಿ ಅದರ್ ಫಾರಮ್. ಕೈನೆಟಿಕ್ ಇರೋದು ಪೊಟೆನ್ಶಿಯಲ್ ಆಗ್ಬೋದು, ಪೊಟೆನ್ಶಿಯಲ್ ಇರೋದು ಹೀಟ್ ಎನರ್ಜಿ ಆಗ್ಬಹುದು, ಹೀಗೆ ರೂಪಾಂತರ ಹೊಂದಬಹುದೇ ಮತ್ತು ಎಲ್ಲಾ ಎನರ್ಜಿಗಳ ಮೊತ್ತ ಯಾವಾಗ್ಲೂ ಒಂದೇ ಇರುತ್ತೆ. ಹೈಸ್ಕೂಲ್ ಅಲ್ಲಿ ಓದಿರೋದೆ, ಇನ್ನೊಂದ್ಸಾರಿ ನಾವು ಇಲ್ಲಿ ಕೂಡ ಓದ್ತೀವಿ. ಇನ್ ಮೂರನೇದು ಲಾ ಆಫ್ ಕನ್ಸರ್ವೇಶನ್ ಆಫ್ ಲೀನಿಯರ್ ಮೊಮೆಂಟಮ್. ಇದನ್ನು ಕೂಡ ನ್ಯೂಟನ್ಸ್ ಲಾಸ್ ಅಲ್ಲಿ ಓದಿದ್ದೀವಿ ನಾವು. ದಿಸ್ ಲಾ ಸ್ಟೇಟ್ಸ್ ದಟ್ ವೆನ್ ಎವರ್ ಟೂ ಆರ್ ಮೋರ್ ಬಾಡೀಸ್ ಇನ್ ಎ ಸಿಸ್ಟಮ್ ಟ್ರಾವೆಲಿಂಗ್ ಕೊಲೈಡ್ ವಿತ್ ಈಚ್ ಅದರ್, ದೇರ್ ಟೋಟಲ್ ಮೊಮೆಂಟಮ್ ಬಿಫೋರ್ ಕೊಲಿಷನ್ ಈಸ್ ಈಕ್ವಲ್ ಟು ಟೋಟಲ್ ಮೊಮೆಂಟಮ್ ಆಫ್ಟರ್ ಕೊಲಿಷನ್. ಹೈಸ್ಕೂಲ್ ಅಲ್ಲಿ ಇದನ್ನ ಪ್ರೂವ್ ಮಾಡಿರ್ತಾರೆ. ಈ ಲಾ ಇರುತ್ತೆ ನೋಡಿ, M1 U1 plus M2 U2 is equal to M1 V1 plus M2 V2 ಅಂತ. M1 ಅಂಡ್ M2 ಮಾಸಸ್ ಆಫ್ ದ ಬಾಡೀಸ್, U1 ಅಂಡ್ U2 ದೇರ್ ಇನಿಷಿಯಲ್ ವೆಲೋಸಿಟೀಸ್ ಬಿಫೋರ್ ಕೊಲಿಷನ್, V1 ಅಂಡ್ V2 ಆಫ್ ದ ವೆಲೋಸಿಟೀಸ್ ಆಫ್ಟರ್ ಕೊಲಿಷನ್. ಇದನ್ನೇ ನಾವು ಮೊಮೆಂಟಮ್ P1 ಪ್ಲಸ್ P2 is equal to P1 dash plus P2 dash momentum ಅನ್ನ P ಇಂದ ನೋಟ್ ಮಾಡ್ತೀವಿ ಇಲ್ಲಿ. ಹಾಗಾಗಿ ಈ ಇಕ್ವೇಶನ್ ಇರ್ಬೋದು, ಈ ಇಕ್ವೇಶನ್ ಆಗ್ಬಹುದು. ಹೈಸ್ಕೂಲ್ ಅಲ್ಲಿ ಈ ಇಕ್ವೇಶನ್ ಅನ್ನು ಹೆಚ್ಚು ಬಳಸಿರ್ತಾರೆ ಅವರು. ಇನ್ನು ಮೂರನೇದಾಯ್ತು, ನಾಲ್ಕನೇದು ಲಾ ಆಫ್ ಕನ್ಸರ್ವೇಶನ್ ಆಫ್ ಆಂಗ್ಯುಲರ್ ಮೊಮೆಂಟಮ್ ಅಂತ. ರೊಟೇಟರಿ ಬಾಡಿ ಒಳಗೆ ಇದನ್ನ ಓದಿರ್ತೀರ ಅಲ್ಲಿ. ದಿಸ್ ಲಾ ಸ್ಟೇಟ್ಸ್ ದಟ್ when there is no external torque acting on the rotating body, tirutta iddakanta vastuvina mele yavade varagade torque act madade iddaga adra angular momentum yavaglu conserve agirutte. So this law states that when there is no external torque acting on the rotating body, its angular momentum or total angular momentum always remains constant. ಇದಕ್ಕೆ ಇಕ್ವೇಶನ್ ಬರೀತೀವಿ ಅಂತ. ಸೊ ನಾಲ್ಕನೇ ಲಾ ಇದು. ಸೊ ಲಾ ಆಫ್ ಕನ್ಸರ್ವೇಶನ್ ಆಫ್ ಆಂಗ್ಯುಲರ್ ಮೊಮೆಂಟಮ್, ಲಾ ಆಫ್ ಕನ್ಸರ್ವೇಶನ್ ಆಫ್ ಆಂಗ್ಯುಲರ್ ಮೊಮೆಂಟಮ್. ಇದಕ್ಕಾದ್ರೆ ಎಲ್ ಅಂತ ಬರೀತೀವಿ ಆಂಗ್ಯುಲರ್ ಮೊಮೆಂಟಮ್ ಅನ್ನ. L is equal to I omega is equal to constant ಅಂತ. I ಅಂದ್ರೆ ಮೊಮೆಂಟ್ ಆಫ್ ಇನರ್ಷಿಯಾ, ಒಮೆಗಾ ಅಂದ್ರೆ ಆಂಗ್ಯುಲರ್ ವೆಲೋಸಿಟಿ ಆಗುತ್ತೆ. ಹಾಗೆ ಇನ್ ಕೊನೆಯದೊಂದು ಲಾ ಆಫ್ ಕನ್ಸರ್ವೇಶನ್ ಆಫ್ ಮಾಸ್ ಅಂಡ್ ಎನರ್ಜಿ. ಇದು ಗೊತ್ತಿರೋದು ಐನ್ಸ್ಟೈನ್ ಥಿಯರಿಯಿಂದ. ಮಾಸ್ ಅಂಡ್ ಎನರ್ಜಿ ಆರ್ ಇಂಟರ್ ಕನ್ವರ್ಟಿಬಲ್. The sum of mass and energy of a system or a body is always a constant. Idu law. This law states that the mass and energy of a body or a system is always conserved. Sum of the mass and energy of the system is conserved. Mass can be converted into energy or energy can be converted into mass according to the equation E is equal to mc square. So idu ainne law of conservation of mass and energy. This law states that mass and energy of a body or a system are interconvertible.
The sum of the mass and energy of the body or the system is always conserved. According to the equation, E is equal to mc square, where E is the energy liberated, m is the mass converted into energy, and c is the velocity of light in air or vacuum. So, this is the basic class. So, we can continue in the next class. Thank you.